ಆ ನೀಲ ಆಕಾಶದಲ್ಲಿ ನೀಲಿ ಹೊಳಪು ಚೆಲ್ಲುವ ಈ ಸುಂದರ ಪಕ್ಷಿಯನ್ನು ನೋಡಿ. ಇದು ಕರ್ನಾಟಕದ ಹೆಮ್ಮೆ. ನಮ್ಮ ರಾಜ್ಯದ ರಾಜ್ಯ ಪಕ್ಷಿ ನೀಲಕಂಠ ಅಥವಾ ಇಂಡಿಯನ್ ರೋಲರ್. ಇದು ಕೇವಲ ಒಂದು ಸುಂದರ ಪಕ್ಷಿಯಲ್ಲ, ರೈತರ ನಿಜವಾದ ಸ್ನೇಹಿತ. ಹೊಲಗಳಲ್ಲಿನ ಕೀಟಗಳು, ಹುಳಗಳು ಮತ್ತು ಸಣ್ಣ ಹಾವುಗಳನ್ನ ತಿಂದು ಬೆಳೆಗಳನ್ನು ರಕ್ಷಿಸುವ ನೈಸರ್ಗಿಕ ಕಾವಲುಗಾರ ಇದು. ಪ್ರಣಯದ ಸಮಯದಲ್ಲಿ ಇದರ ಆಟ ನೋಡೋದೇ ಒಂದು ಖುಷಿ. ಆಕಾಶದಲ್ಲಿ ಉರುಳುತ್ತಾ ತಿರುಗುತ್ತಾ ಹಾರುವುದರಿಂದಲೇ ಇದಕ್ಕೆ ರೋಲರ್ ಎಂಬ ಹೆಸರು ಬಂದಿದೆ. ಇದರ ದೇಹದ ಬಣ್ಣ ಎಷ್ಟು ಆಕರ್ಷಕವೋ, ಇದರ ಕಟುವಾದ ಛಾಕ್ ಛಾಕ್ ಎಂಬ ಶಬ್ದ ಅಷ್ಟೇ ವಿಶೇಷವಾಗಿದೆ. ಬೇಸಿಗೆ ಕಾಲದಲ್ಲಿ ಮರದ ಪೊಟರೆಗಳಲ್ಲಿ ಗೂಡು ಕಟ್ಟಿ 3 ರಿಂದ 5 ಮೊಟ್ಟೆಗಳನ್ನ ಇಡುತ್ತದೆ ಈ ಪಕ್ಷಿ. ತಾಯಿ ಮತ್ತು ತಂದೆ ಪಕ್ಷಿಗಳು ಜೊತೆಯಾಗಿ ಮರಿಗಳನ್ನ ಪೋಷಿಸುವ ದೃಶ್ಯ ಮನಸ್ಸಿಗೆ ಮುದ ನೀಡುತ್ತದೆ. ಹಬ್ಬಗಳ ಸಮಯದಲ್ಲಿ, ಅದರಲ್ಲೂ ವಿಶೇಷವಾಗಿ ದಸರಾ ಮತ್ತು ದೀಪಾವಳಿ ಹಬ್ಬಗಳಲ್ಲಿ ನೀಲಕಂಠನನ್ನು ಕಂಡರೆ ಶುಭವೆಂದು, ಅದೃಷ್ಟದ ಸಂಕೇತವೆಂದು ನಮ್ಮ ಜನಪದ ನಂಬಿಕೆ ಹೇಳುತ್ತದೆ. ಇದರ ವೈಜ್ಞಾನಿಕ ಹೆಸರು ಕೊರಾಸಿಯಾಸ್ ಬೆಂಗಲೆನ್ಸಿಸ್. ಪ್ರಸ್ತುತ ಇದು ಲೀಸ್ಟ್ ಕನ್ಸರ್ನ್ ಪಟ್ಟಿಯಲ್ಲಿದ್ದರೂ ಪರಿಸರ ನಾಶ ಮತ್ತು ಕೀಟನಾಶಕಗಳ ಬಳಕೆ ಇದರ ಬದುಕಿಗೆ ಬಹುದೊಡ್ಡ ಅಪಾಯ ತರುತ್ತಿದೆ. ಬನ್ನಿ, ಈ ಸುಂದರ ಜೀವಿಯನ್ನ ಉಳಿಸುವುದು ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಪರಿಸರ, ನಮ್ಮ ಪಕ್ಷಿ, ಈ ನೀಲಕಂಠನನ್ನ ರಕ್ಷಿಸೋಣ.